ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ಇವತ್ತು ಬೆಳಿಗ್ಗೆನೇ ಅಮ್ಮನ ಕಿಚನಲ್ಲಿ ಇವತ್ತು ಬಿಸಿ ಬಿಸಿಯಾದ ಗಟ್ಟಿ ರೆಡಿ ಆಗ್ತಾ ಉಂಟು. ಅರಸಿನ ಎಲೆ ಮತ್ತು ಕುಕುಂಬರಿಂದ ಮಾಡಿದ್ದಿದು ಸೂಪರಾಗಿ ಆಗುತ್ತೆ. ಉಪ್ಪಿನಕಾಯಿ ಜೊತೆ ಎಲ್ಲ ತಿನ್ನಲಿಕ್ಕೆ ನೋಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಅಕ್ಕಿ ರವೆ ಮತ್ತು ಕುಕುಂಬರ್ ಹಾಕಿ ಮಾಡೋದಿದು. ಮತ್ತು ಅರಸಿನ ಎಲೆಯಲ್ಲಿ ಫೋಲ್ಡ್ ಮಾಡಿ ಹೀಗೆ ಇಡೋದು. ಇನ್ನೊಮ್ಮೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಈ ರೆಸಿಪಿಯನ್ನು. ಸೂಪರ್ ಆಗುತ್ತೆ. ಪಿಕ್ಕಲ್ ಮತ್ತು ತೆಂಗಿನೆಣ್ಣೆ ಹಾಕಿ ತಿನ್ನಲಿಕ್ಕೆ ಇದರ ಮೇಲೆ. ಕೆಲವರು ಬಟರ್ ಹಾಕಿ ಸಹ ತಿಂತಾರೆ. ನೋಡಿ, ರೆಡಿ ಆಯಿತು ಬಿಸಿ ಬಿಸಿ ಗಟ್ಟಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಟೀ ಕುಡಿತಿದ್ದೇನೆ. ಅಮ್ಮ ಇವತ್ತು ಅರಿಸಿನ ಎಲೆಯಲ್ಲಿ ಕುಕುಂಬರ್ ಇದೆಯಲ್ಲ, ಸೌತೆಕಾಯಿ, ಅದರದ್ದು ಗಟ್ಟಿ ಮಾಡಿಟ್ಟಿದ್ದಾರೆ. ನಾವು ನಮ್ಮ ಭಾಷೆ ತೌಷೆ ಮುದ್ದು ಅಂತ ಹೇಳ್ತೀವಿ ಅದಕ್ಕೆ. ಅದು ಮಾಡಿಟ್ಟಿದ್ದಾರೆ, ಈಗ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ ಅಷ್ಟೇ. ಸೊ ಇನ್ನು ತಿಂಡಿ ಆಗಬೇಕಷ್ಟೇ. ಅಪ್ಪ ಚಿಕನ್ ತಂದಿದ್ದಾರೆ ಇವತ್ತು. ಸೊ ಇವತ್ತು ಒಂದು ಸೂಪರಾದ ಒಂದು ಮಂಗಳೂರಿದು ಸ್ಪೆಷಲ್ ರೆಸಿಪಿ ಮಾಡುವ ಅಂತ, ಚಿಕನ್ ಉರುವಲ್ ಅಂತ. ನೀವು ಕೇಳಿರ್ಬೋದು ಚಿಕನ್ ಉರುವಲ್, ಎಲ್ಲ ರೆಸ್ಟೋರೆಂಟ್ಸಲ್ಲಿ ಸಾಧನ ಎಲ್ಲ ಸಿಗುತ್ತೆ ಅದು. ಈಗ ಮದುವೆ ಮನೆಯಲ್ಲಿ ಸಹ ಎಲ್ಲ ಮಾಡ್ತಾರೆ. ಅದನ್ನು ಮಾಡುವ ಅಂತ. ಮತ್ತು ಒಂದು ಸಿಂಪಲ್ ಟೊಮೆಟೊ ಸಾರು ಮಾಡೋದು. ಸ್ಟಾರ್ಟರ್ಸ್ ಆಗಿ ಸಹ ಯೂಸ್ ಮಾಡ್ಬೋದು. ಇಲ್ಲದೆ ಸೆಮಿ ಡ್ರೈ ಬರುತ್ತಲ್ಲ, ಸೆಮಿ ಡ್ರೈ ಮಾಡಿದರೆ ನೀವು ದೋಸೆ ಚಪಾತಿ ಒಟ್ಟಿಗೆ ಸಹ ಸೂಪರಾಗಿ ಆಗುತ್ತೆ. ತೋರಿಸ್ತೇನೆ ನಿಮ್ಮ ಜೊತೆ, ರೆಸಿಪಿ ಶೇರ್ ಮಾಡ್ತೀನಿ. ಈಗ ಬೇಗ ಟೀ ಕುಡಿತೇನೆ, ಮತ್ತೆ ಸಿಗ್ತೇನೆ. ಮಗ ಸಹ ಎದ್ದು ಕೂತ್ಕೊಂಡಿದ್ದಾನೆ. ನಾನು ಹೇಳುವಾಗನೇ ಅವ ಸಹ ಹೇಳ್ತಾನೆ. ಮತ್ತು ಇವಳಿಗೆ ಸಹ ಆನ್ಲೈನ್ ಕ್ಲಾಸ್ ಇದೆ ಇವತ್ತು. ಸೊ 11 ಗಂಟೆಗೆ ಒಳಗೆ ಅಡುಗೆ ಸಹ ಆಗಬೇಕು ಇವತ್ತು. ಓಕೆ, ನಾನು ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ ಮಾತಾಡಲಿಕ್ಕೆ. ತಿಂಡಿ ಎಲ್ಲ ಆಯಿತು. ಈಗ ಪುನಃ ಕಿಚನಿಗೆ ಬಂದು ಚಿಕನನ್ನು ಮ್ಯಾರಿನೇಟೆಡ್ ಮಾಡುವ ಅಂತ. ನೋಡಿ, ಇಲ್ಲಿ 1 kg ಚಿಕನ್ ತಗೊಂಡಿದ್ದೇನೆ ನಾನು. ಬೋನ್ಲೆಸ್ ತಗೊಂಡಿದ್ದೇನೆ. ನೀವು ವಿತ್ ಬೋನ್ಸ್ ತಗೊಳ್ಬೋದು. ಇಲ್ಲಿ ನಾನು ಈಗ 1 ಸ್ಪೂನಷ್ಟು, 1-1.5 ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ಈಗ ಚಿಕನ್ ಮಾಡಲಿಕ್ಕೆ ಎಷ್ಟು ಉಪ್ಪು ಬೇಕು ನೋಡಿ, ಅಷ್ಟು ಇದಕ್ಕೇ ಹಾಕಿದ್ದೇನೆ ನಾನು. ಮತ್ತು 1 ಸ್ಪೂನು ಚಿಲ್ಲಿ ಪೌಡ್ರ್ ನೀವು ಸ್ವಲ್ಪ ಕಮ್ಮಿನೇ ಹಾಕಿ, ಮತ್ತು ನಾವು ಕಡ್ದು ಹಾಕಲಿಕ್ಕೆ ಸಹ ಉಂಟು. ಮತ್ತು 3 ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಮತ್ತು 1 ಲಿಂಬೆ ರಸ. 1 ಸಾಕು. 1 kg ಬೋನ್ಲೆಸ್ ಚಿಕನಿಗೆ 1 ಹಾಕಿದರೆ ಸಾಕು. ಮತ್ತು ನಾವು ಕಡಿಲಿಕ್ಕೆ ಹಾಕುವಾಗ ನಾವು ಹುಣಸೆ ರಸ ಸಹ ಹಾಕ್ಲಿಕ್ಕೆ ಉಂಟು ಇದಕ್ಕೆ. ಸೊ ಈಗ 1 ಲಿಂಬೆ ರಸವನ್ನು ಹಾಕ್ತಿದ್ದೇನೆ. ಮತ್ತು 1 ಸ್ಪೂನ್ ಗರಂ ಮಸಾಲ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮ್ಯಾರಿನೇಷನ್ ನೀವು ಅರ್ಧ-ಮುಕ್ಕಾಲು ಗಂಟೆ ಇಟ್ಟರೆ ಚೆನ್ನಾಗಿ ಮಸಾಲೆ ಎಲ್ಲ ಎಳ್ಕೊಳ್ಳುತ್ತೆ ಚಿಕನ್ನ. ಒಂದು ಅರ್ಧ-ಮುಕ್ಕಾಲು ಗಂಟೆ ಆದರೂ ಇಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನಿಮಗೆ ವಿತ್ ಬೋನ್ ಇಷ್ಟ ಇದ್ದರೆ ನೀವು ವಿತ್ ಬೋನ್ ಸಹ ಯೂಸ್ ಮಾಡ್ಬೋದು. ನಮಗೆಲ್ಲರಿಗೆ ಬೋನ್ಲೆಸ್ ಇಷ್ಟ, ಸೊ ನಾವು ಬೋನ್ಲೆಸ್ಸೇ ತಗೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ನಾನು ಸ್ವಲ್ಪ ನೀರಿಟ್ಟಿದ್ದೇನೆ ಬಿಸಿ ಮಾಡಲಿಕ್ಕೆ. ಈಗ ನಾನು 10-15 ಬ್ಯಾಡಗಿ ಮೆಣಸಿನಕಾಯಿ ಇದೆಯಲ್ಲ, ಅದನ್ನು ಬ್ಯಾಡಗಿ ಮೆಣಸನ್ನು ಈ ನೀರಲ್ಲಿ ಡಿಪ್ ಮಾಡಿ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡ್ತೇನೆ, ಸ್ವಲ್ಪ ಮೆಣಸು ಸಾಫ್ಟ್ ಆಗಲಿ ಅಂತ. ಇಲ್ಲದೆ ನೀವು ಬಿಸಿ ನೀರಲ್ಲಿ ಸೋಕ್ ಮಾಡಿಟ್ರೆ ಸಹ ಆಗ್ತದೆ. ಈ ಸ್ವಲ್ಪ ಮೆಣಸು ಸಾಫ್ಟ್ ಆದರೆ ಕಡಿಯುವಾಗ ಒಳ್ಳೆ ನಿಮಗೆ ಮಸಾಲ ಬರುತ್ತೆ. ಈಗ ನಾನು ಉರುವಲಿಗೆ ರೆಡಿ ಮಾಡ್ತೇನೆ. ಈಗ ಎಣ್ಣೆ ಬಿಸಿ ಆಗಿದೆ. ಈಗ ನಾನು 3 ಬ್ಯಾಡಗಿ ಮೆಣಸನ್ನು ಇದಕ್ಕೆ ಹಾಕ್ತೀನಿ. ನೀವು ಕಾಶ್ಮೀರಿ ಮೆಣಸಿದ್ರೆ ಅದನ್ನು ಸಹ ಹಾಕ್ಬೋದು. ಇದು ನಾವು ಮೆಣಸು ಹಾಕೋದು ಕಲ್ಲರಿಗೆ ಮಾತ್ರ. ಖಾರಕ್ಕೆ ನಾವಾಗ ಚಿಲ್ಲಿ ಪೌಡ್ರ್ ಹಾಕಿದ್ದೇವಲ್ಲ ಮ್ಯಾರಿನೇಷನಿಗೆ. ಈಗ 1 ನೀರುಳ್ಳಿ, ಸ್ವಲ್ಪ ಜಾಸ್ತಿನೇ ಕರಿಬೇವು ಮತ್ತು ಕ್ಯಾಶ್ಯೂ ನಟ್ ಎಲ್ಲ ಹಾಕಿ ಈಗ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡಬೇಕು. ಈರುಳ್ಳಿ 1 ಹಾಕಿದರೆ ಸಾಕು, ಇದಕ್ಕೆ ಜಾಸ್ತಿ ಹಾಕಬೇಕಂತಿಲ್ಲ. ನಾನಿಲ್ಲಿ 1 kg ಮಾಡ್ತಿದ್ದೇನಲ್ಲ, 1 ಹಾಕಿದ್ದೇನೆ. 1 ಈರುಳ್ಳಿ ಹಾಕಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಅಷ್ಟೊತ್ತಿಗೆ ಇಲ್ಲಿ ಮೆಣಸು ಸಹ ಸಾಫ್ಟ್ ಆಗಿದೆ. ಈಗ ನಾನು ನೀರಿಂದ ತೆಗೆದಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಮತ್ತು ಕಡಿಯುವಾಗ ಇದಕ್ಕೆ ಸ್ವಲ್ಪ ಗಾರ್ಲಿಕ್ ಹಾಕಬೇಕು. ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ನೀವು ಮ್ಯಾರಿನೇಷನಿಗೆ ಹಾಕಿ ಬಿಡ್ಬೋದು. ಅಂತ ಇರಲಿಲ್ಲ, ಅದಕ್ಕೆ ನಾನು ಇಲ್ಲಿ ಹಾಕ್ತಿದ್ದೇನೆ ಕಡಿಯುವಾಗ. ಮತ್ತು ಸ್ವಲ್ಪ ಹುಣಸೆ
ನಿಮಗೆ ಹುಣಸೆ ರಸ ತೆಗೆದು ಹಾಕಬೇಕಾದ್ರೆ ಹಾಗೆ ಸಹ ಹಾಕ್ಬೋದು. ನಾನಿಲ್ಲಿ ಗ್ರೈಂಡ್ ಮಾಡುವಾಗಲೇ ಹಾಕ್ತಿದ್ದೇನೆ. ನೋಡಿ, ಮೆಣಸು, ಗಾರ್ಲಿಕ್ ಮತ್ತು ಹುಣಸೆ ರಸವನ್ನು ನಾವು ಗ್ರೈಂಡ್ ಮಾಡಬೇಕು. ಈಗ ನೋಡಿ, ಇದು ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಆಗಿದೆ. ಈಗ ಇದನ್ನು ನಾನು ಬೇರೆ ಪ್ಲೇಟಲ್ಲಿ ತೆಗೆದಿಡ್ತೇನೆ. ಇದೆಲ್ಲ ಉಂಟಲ್ಲ, ಮತ್ತು ತಿನ್ನುವಾಗ ಬಾಯಿಗೆ ಬರುವಾಗೆಲ್ಲ ಸೂಪರ್ ಆಗುತ್ತೆ ಇದು ಕ್ರಿಸ್ಪಿಯಾಗಿ. ಉರುವಲಿಗೆ ಇದು ಕ್ಯಾಶ್ಯೂ ನಟ್ ಮಸ್ಟ್, ಹಾಗೇ ಚೆನ್ನಾಗಾಗೋದದು. ನಾನಿಲ್ಲಿ ಎಣ್ಣೆ ಹಾಕಿ ಫ್ರೈ ಮಾಡಿದೆ, ನೀವು ತುಪ್ಪ ಹಾಕಿ ಸಹ ಫ್ರೈ ಮಾಡ್ಬೋದು, ಅದು ಇನ್ನೂ ಟೇಸ್ಟ್ ಚೆನ್ನಾಗಾಗತ್ತೆ. ಈಗ ನೋಡಿ, ಅದೇ ಎಣ್ಣೆಗೆ ನಾನು ಮ್ಯಾರಿನೇಟ್ ಮಾಡಿದ ಚಿಕನನ್ನು ಸಹ ಹಾಕ್ತಿದ್ದೇನೆ. ಇದು ಒಳ್ಳೆ ಮ್ಯಾರಿನೇಟ್ ಆಗಿದೆ, ಒಂದು ಅರ್ಧ ಮುಕ್ಕಾಲು ಗಂಟೆ. ಇದನ್ನು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡಿ. ಇದು ಬೋನ್ಲೆಸ್ ಆದ್ದರಿಂದ ಬೇಗನೆ ಇವತ್ತು ಇದು ಬೇಯುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದರ ಮೇಲೆ ನಾನು ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೇನೆ. ತುಪ್ಪ ಹಾಕಿ ಪುನಃ ಒಮ್ಮೆ ಮಿಕ್ಸ್ ಮಾಡ್ತೇನೆ ಚೆನ್ನಾಗಿ. ಈಗ ಮಿಕ್ಸ್ ಆಗಿದೆ. ಈಗ ನಾನು 10 ನಿಮಿಷ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಇದು ನೀರೆಲ್ಲ ರಿಲೀಸ್ ಆಗಬೇಕು ಚಿಕನಿದು. ನೋಡಿ, ಈಗ ಮಸಾಲ ಸಹ ರೆಡಿ ಆಗಿದೆ. ನೋಡಿ, ಇಷ್ಟು ದಪ್ಪ ಇರಬೇಕು ಮಸಾಲ, ಜಾಸ್ತಿ ತೆಳು ಮಾಡಬಾರ್ದು, ಯಾಕಂದರೆ ಇದು ಸೆಮಿ ಡ್ರೈ ಆಗುತ್ತೆ ಇದು, ಇಲ್ಲಾಂದರೆ ಫುಲ್ ಡ್ರೈ. ನೀವು ಲಿಕ್ವಿಡ್ ಥರ ಫುಲ್ ಇಡಲಿಕ್ಕಿಲ್ಲ, ಗಸಿ ಥರ ಇಡಲಿಕ್ಕಿಲ್ಲ ಇದನ್ನು. ನೋಡಿ, ಈಗ ಚಿಕನ್ ನೀರು ಬಿಟ್ಟಿದೆ. ಈಗ ನಾನು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಸಹ ಇದಕ್ಕೆ ಹಾಕ್ತಿದ್ದೇನೆ. ನೋಡಿ, ಇದು ಮೆಣಸು ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತ. ಈಗ ಸ್ವಲ್ಪ ನಾನು ಮಿಕ್ಸಿ ತೊಳೆದ ನೀರನ್ನು ಹಾಕ್ತಿದ್ದೇನೆ, ಸ್ವಲ್ಪ ಒಂದು 2 ಸ್ಪೂನಷ್ಟು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ನೀರು ಹಾಕಿದ್ದೇನೆ ಸ್ವಲ್ಪ. ಈಗ ಇದನ್ನು ಪುನಃ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಇದನ್ನು ನೀವು ಸ್ಟಾರ್ಟರ್ ಆಗಿ ಸಹ ತಿನ್ಬೋದು, ಇಲ್ಲಾಂದರೆ ನೀರು ದೋಸೆ ಒಟ್ಟಿಗೆ ಎಲ್ಲ ನೋಡಿ ಸ್ವಲ್ಪ ಗ್ರೇವಿ ಇಟ್ಟರೆ, ಸೆಮಿ ಡ್ರೈ ಹೇಳ್ತೇವಲ್ಲ ಹಾಗೆ ಇಟ್ಟರೆ ನೀವು ದೋಸೆ ಒಟ್ಟಿಗೆ ಸಹ ನಿಮಗೆ ಸೂಪರಾದ ಕಾಂಬಿನೇಷನ್ ಇದು. ನಾನಿವತ್ತು ಸ್ವಲ್ಪ ಸೆಮಿ ಡ್ರೈಯೇ ಇಡ್ತಿದ್ದೇನೆ ಇವತ್ತು. ನೋಡಿ, ಈಗ ಪುನಃ ಮುಚ್ಚಳ ಹಾಕಿ ಪುನಃ ಒಂದು 5 ನಿಮಿಷ ನಾನು ಬೇಯಿಸ್ತೇನೆ. ಬೋನ್ಲೆಸ್ ಅಲ್ಲ, ಬೇಗ ಬೇಯ್ತದೆ. ನೋಡಿ, ಈಗ ಚೆನ್ನಾಗಿ ಚಿಕನ್ ಬೆಂದಿದೆ. ನೋಡಿ, ಕಲರ್ ಎಷ್ಟು ಸೂಪರ್ ಬಂದಿದೆ ಅಂತ. ಎಣ್ಣೆ ಸಹ ಬಿಟ್ಟಿದೆ. ನೋಡಿ, ಫುಲ್ ಎಣ್ಣೆ, ನಿಮಗೆ ಮೇಲೆ ಎಣ್ಣೆ ಕಾಣಿಸ್ತಾ ಇರ್ಬೋದು. ಈಗ ಪುನಃ ಒಮ್ಮೆ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೇನೆ. ನೋಡಿ, ಸರಿ ಗಟ್ಟಿಯಾದ ಗ್ರೇವಿ ರೆಡಿ ಆಗಿದೆ ಇದು. ನೀವು ಚೆಕ್ ಮಾಡಿ ಚಿಕನ್ ಬೆಂದಿದ ಏನಂತ. ಈಗ ನಾನು ಫ್ರೈ ಮಾಡಿದ ಈರುಳ್ಳಿ, ಮೆಣಸು ಮತ್ತು ಇದೆಯಲ್ಲ ಕ್ಯಾಶ್ಯೂ ನಟ್, ಅದನ್ನು ಇದಕ್ಕೆ ಹಾಕ್ತಿದ್ದೇನೆ. ಇದು ನೀವು ಚಿಕನ್ ಬೆಂದಾದ ಮೇಲೇ ಹಾಕಿ, ಆಗನೇ ಅದು ಕ್ರಂಚಿ ನಿಮಗೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಚಿಕನ್ ಬೇಯೋಕ್ಕಿಂತ ಮುಂಚೆನೇ ಹಾಕಿದರೆ ಅದು ಸಹ ಮತ್ತು ಸಾಫ್ಟ್ ಆಗುತ್ತೆ. ಈಗ ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತೇನೆ. ನೋಡಿ, ಸೂಪರಾದ ನಮ್ಮದು ಚಿಕನ್ ಉರುವಲ್ ರೆಡಿಯಾಗಿದೆ. ನೋಡಿ, ಎಷ್ಟು ಸೂಪರ್ ಕಾಣ್ತಾ ಉಂಟಂತ. ಪಕ್ಕಾ ರೆಸ್ಟೋರೆಂಟ್ ಸ್ಟೈಲೇ ಆಗಿದೆ ಇದು. ನೀವು ರೆಸ್ಟೋರೆಂಟೆಲ್ಲ ತಿಂದಿರ್ಬೋದು. ಇದನ್ನೊಮ್ಮೆ, ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ನೀವು ಸೇಮ್ ನೀವು ಗೋಬಿ, ಮಶ್ರೂಮ್, ಪನ್ನೀರ್ ಒಟ್ಟಿಗೆ ಸಹ ಮಾಡ್ಬೋದು. ಆದರೆ ಗೋಬಿಯಲ್ಲಿ ಗೋಬಿ ಮತ್ತು ಮಶ್ರೂಮ್ ಮಾಡುವಾಗ ನೀವು ಫ್ರೈ ಮಾಡಿ ಹಾಕಬೇಕು. ಹೀಗೆ ಹಾಕಿದರೆ ಚೆನ್ನಾಗಿ ಆಗೋದಿಲ್ಲ ಅದು. ನೋಡಿ, ಮಂಗಳೂರು ಸ್ಟೈಲ್ ಸೂಪರಾದ ಚಿಕನ್ ಉರುವಲ್ ರೆಡಿಯಾಗಿದೆ. ಈಗ ಊಟ ಎಲ್ಲ ಆಯಿತು ನಮ್ಮದು. ಈಗ ನಾನು ಮತ್ತು ನನ್ನ ಮಗಳು ಸ್ವಲ್ಪ ಮಾಲಿಗೆ ಹೋಗಿ ಬರೋಣ ಅಂತ, ಸ್ವಲ್ಪ ಸಾಮಾನು ಬೇಕಿತ್ತು. ಮಾರ್ಚಿಂದ ನಾವು ಎಲ್ಲಿ ಸಹ ಹೋಗಿರಲಿಲ್ಲ.
ನಾವು ಬ್ಯಾಂಗ್ಳೂರಲ್ಲಾದರೆ ಆನ್ಲೈನೇ ತರಿಸಿದ್ದು. ಸೊ ಈಗ ಹೋಗಿ ಬರೋಣ ಅಂತ ನೋಡಿ. ಈಗ ಬೇಗ ಶಾಪಿಂಗ್ ಎಲ್ಲ ಮಾಡಿ ಆಯಿತು. ನನ್ನ ಮಗಳಿದು ಖುಷಿ ನೋಡಿ ಅಂತೆ, ಐಸ್ ಕ್ರೀಮ್ ನೋಡಿ. ಇಲ್ಲಿ ಮಂಗಳೂರಲ್ಲಿ ಐಡಿಯಲ್ ಫೇಮಸ್ ಅಲ್ಲ, ಸೊ ಇಲ್ಲಿ ಬಂದರೆ ಐಸ್ ಕ್ರೀಮ್ ಒಂದು ಕಂಪಲ್ಸರಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್.